नमस्ते बच्चों, आज हम 9th के थर्ड लैंग्वेज हिंदी में 12वां जो पाठ है, सड़क की रक्षा सबकी सुरक्षा, इस पाठ को पढ़ेंगे। यह पाठ आप लोगों को इसलिए दिया जाता है कि आप लोग आगे चलकर हमारे देश के एक अधिकार युक्त नागरिक बनेंगे। तो आप लोगों को कौन सी जिम्मेदारियां उठानी होंगी, या आप लोगों के लिए कितने प्रकार के, नहीं, आप लोगों के लिए जिम्मेदारियां उठाना किन किन चीजों को होगी, किन किन चीजों पर, क्योंकि हम छोटे छोटे विचारों पर ध्यान देना छोड़ ही देते हैं। हम जब हमारे जीवन में हमारा ही कुछ दायित्व रहता है, तो हम सार्वजनिक कामों में लगना ही छोड़ देते हैं, अपना काम में ही मतलब रखते हैं। इस प्रकार नहीं चलेगा। इस प्रकार चलने से क्या होता है कि देश का कुछ भी सार्वजनिक संपत्ति का सीधे तरह से अच्छे से उपयोग नहीं होगा, उपयोग नहीं हो उसका, हम उसे नहीं बचा पाएंगे। इसलिए चिक्क चिक्क सार्वजनिक संपत्तिना विचारदल्लियू कूड़ा नावु गमनवन्न वहिसबेकु। सार्वजनिक संपत्तु अंतंद्रे नम्मदे संपत्तु, नमगागिये नीडिदंतह, नमगागिये माडिदंतह संपत्तु अदु। हागागि अदन्न रक्षणे माडबेकु। हेगागिदे इवत्तिन परिस्थिति, हेगिदे इंदिन समाजदल्ली ई सार्वजनिक वलय अन्नुवंतद्दु अन्नोदर बग्गे ओंदु ವಿಶ್ಲೇಷಣಾತ್ಮಕವಾಗಿ ಒಂದು ಕಥೆಯ ರೂಪವಾಗಿ ಈ ಪಾಠವನ್ನು ನಿಮಗೆ ನೀಡಿದ್ದಾನೆ. ಒಂದು ಒಳ್ಳೆ ನಾಗರಿಕನಾಗಿ ನಾವು ಇರಬೇಕಾದ್ರೆ ನಮ್ಮ ಕರ್ತವ್ಯದ ಬಗ್ಗೆ ನಾವು ಗಮನವನ್ನು ವಹಿಸಬೇಕು. ನಮ್ಮ ಕಾರಣದಿಂದ ಮತ್ತೊಬ್ಬನಿಗೆ ತೊಂದರೆಯಾಗದೇ ಇರುವ ಹಾಗೆ ನೋಡಿಕೊಳ್ಬೇಕು. ಮತ್ತು ರಸ್ತೆಯ ಸುರಕ್ಷತೆ ಮತ್ತು ಅದರ ಸ್ವಚ್ಛತೆಯ ಬಗ್ಗೆ ನಾವು ಗಮನ ಕೊಡಬೇಕು ಅನ್ನೋದನ್ನೆಲ್ಲ ಉದ್ದೇಶವನ್ನಾಗಿಟ್ಕೊಂಡು ಈ ಪಾಠವನ್ನು ನಿಮಗೆ ಸಡಕ್ಕಿ ರಕ್ಷಾ ಸಬ್ಕಿ ಸುರಕ್ಷಾ ಅನ್ನುವಂತಹ ಪಾಠ ನಿಮಗೆ ಕೊಡ್ತಾ ಇದ್ದಾನೆ. ನಾಗರಿಕನ ಮುಖ್ಯ ಕರ್ತವ್ಯವನ್ನೇ ಇಲ್ಲಿ ಉದ್ದೇಶವನ್ನಾಗಿ ಇಟ್ಕೊಂಡು ಮಾಡಿರುವಂತಹ ಪಾಠ ಇದು. ಸೊ ಏನು ಹೇಳುತ್ತೆ ಈ ಪಾಠ ಅನ್ನೋದನ್ನು ನೋಡೋಣ. ಒಂದು ಒಂದು ಚಿಕ್ಕ ಕತೆ. ಆ ಕಥೆಯಲ್ಲಿ ವಿಭು ಅನ್ನುವಂತಹ ಒಬ್ಬ ಹುಡುಗ ಬರ್ತಾನೆ. ಓಕೆ, ವಿಭು ಅನ್ನುವಂತಹ ಹುಡುಗ. ಆ ಹುಡುಗನ ಒಂದು ದಿನ ಏನು ಮಾಡ್ತಾನೆ ನೋಡಿ. ವಿಭು ನವ್ವಿ ಕಕ್ಷಾಮೇ ಪಡ್ ರಹಾ ಥಾ, ತೋ ಉಸೆ ಸಾಡೆ ನೌ ಬಜೆ ತಕ್ ಸ್ಕೂಲ್ ಪಹಂಚನಾ ಥಾ, ಉಸ್ಕಿ ಸೈಕಲ್ ಖರಾಬ್ ಹೋ ಗಯಿ ಥೀ, ಇಸ್ಲಿಯೇ ವಹ ಸಡಕ್ ಪರ್ ಜಲ್ದಿ ಜಲ್ದಿ ದೌಡ್ತಾ ಹುವಾ ಜಾ ರಹಾ ಥಾ. ವಿಭು ನವ್ವಿ ಕಕ್ಷಾಮೆ ಪಡ್ರ ಆತ, 9ನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಂತಹ ಹುಡುಗ, ನಿಮ್ಮಂತಹ ನಿಮ್ಮದೇ ತರಹದ ಒಬ್ಬ ಹುಡುಗ. ಅವನಿಗೆ 9:30 ಒಳಗಡೆ, ಸಾಡೆ ನೌ, ಸಾಡೆ ದಸ್, ಸಾಡೆ ಗ್ಯಾರಹ, ಸಾಡೆ ಬಾರಹ, ವರೆ ಅರ್ಧ ಅಂತ ಹೇಳಲಿಕ್ಕೆ ಸಾಡೆ ಅನ್ನೋದನ್ನು ಬಳಸ್ತೇವೆ. 9:30ಗೆ ಶಾಲೆಗೆ ಹೋಗಬೇಕಾಗಿತ್ತು. ಉಸ್ಕಿ ಸೈಕಲ್ ಖರಾಬ್ ಹೋಗಿತಿ, ಅವನ ದಿವಸ ಸೈಕಲ್ ಓಡಿಸ್ಕೊಂಡು ಶಾಲೆಗೆ ಹೋಗ್ತಾ ಇದ್ದ. ಮಗರ್ ಉಸ್ ದಿನ ಕ್ಯಾ ಹುವಾ ಥಾ, ಉಸ್ಕಾ ಸೈಕಲ್ ಖರಾಬ್ ಹೋಗೈತಿ, ಇಸ್ಲಿಯೇ ವಹ ಸಡಕ್ ಪರ್ ಜಲ್ದಿ ಜಲ್ದಿ ದೌಡ್ತಾ ಹುವಾ ಜಾ ರಹಾ ಥಾ, ರಸ್ತೆ ಮೇಲೆ ವೇಗವಾಗಿ ಓಡ್ತಾ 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 ಹೋಗ್ತಾ ಇದ್ದ. ಸಡಕ್ ಪರ್ ಕಿಸೀನೆ ಕೇಲೆ ಕಾ ಚಿಲ್ಕಾ ಫೇಂಕ್ ದಿಯಾ ಥಾ, ಸಡಕ್ ಪರ್ ರಸ್ತೆಯ ಮೇಲೆ ಕಿಸೀನೆ ಯಾರೋ ಒಬ್ಬರು ಏನು ಮಾಡಿದ್ರು, ಕೇಲಾ, ಕೇಲಾ ಯಾನೆ ಬಾಳೆಹಣ್ಣು, ಬನಾನಾ, ಉಸ್ಕಾ ಚಿಲ್ಕಾ, ಚಿಲ್ಕಾ ಶಬ್ದಕ್ಕೆ ಅರ್ಥ ಹೇ ಸಿಪ್ಪೆ, ಉಸ್ಕಾ ಚಿಲ್ಕಾ ಫೇಂಕ್ ದಿಯಾತ, ಎಸೆದಿದ್ರು, ಬಾಳೆಹಣ್ಣಿನ ಸಿಪ್ಪೆ ಎಸೆದಿದ್ರು. ಇವನು ಓಡ್ತಾ ಹೋಗ್ತಾ ಇದ್ದಾನೆ, ಇವನಿಗೆ ಅದು ಕಾಣಲೇ ಇಲ್ಲ. ಹಮೇಶಾ ಸಬ್ಕೋ ಸಫಾಯಿ ಕಾ ಧ್ಯಾನ್ ರಕ್ನಾ ಚಾಹಿಯೇ, ಹಮೇಶಾ ಯಾವಾಗಲೂ ಎಲ್ಲರಿಗೂ ಕೂಡ ಬಂತು ವಿಚಾರ ಇದು, ಸ್ವಚ್ಛತೆಯ ಬಗ್ಗೆ ಗಮನವನ್ನು ವಹಿಸಲೇಬೇಕು. ರಸ್ತೆ ಅನ್ನೋದು ಓಡಾಡ್ಲಿಕ್ಕಿರೋದು, ರಸ್ತೆ ಅನ್ನೋದು ತಾವು ತಿಂದಂತಹ ಏನು ತ್ಯಾಜ್ಯ ಏನಿದೆ ಅದನ್ನು ಎಸಿಲಿಕ್ಕಿರೋದಲ್ಲ. ರಸ್ತೆಯ ಪಕ್ಕದಲ್ಲಿ ಈಗ ನೋಡಿ, ನಾವು ಹೋಗುವಾಗ ಬಸ್ನಲ್ಲಿ ಹೋಗ್ತಾ ಇರ್ತೀವಿ, ಕಾರ್ನಲ್ಲಿ ಹೋಗ್ತಾ ಇರ್ತೀವಿ,
ಹೋಗುವಾಗ ಏನು ಏನೋ ತಿಂತೇವೆ, ಅದರ ರ್ಯಾಪರ್ ಏನಿದೆ ಅಥವಾ ಅದರ ಕವರ್ ಏನಿದೆ ಅದನ್ನೆಲ್ಲವನ್ನು ಏನು ಮಾಡ್ತೇವೆ, ರಸ್ತೆಯ ಸೈಡಲ್ಲಿ ಎಸೆದ್ಬಿಟ್ಟು ನಾವು ನಮ್ಮ ಗಾಡಿಯಲ್ಲಿ ಹೋಗ್ತಾ ಇರ್ತೇವೆ. ಅದು ಎಷ್ಟೊಂದು ತೊಂದರೆಯನ್ನು ಕೊಡುತ್ತೆ ನೋಡಿ. ನೀವು ಯಾರೋ ಒಬ್ಬನು ಬಾಳೆಹಣ್ಣು ತಿಂದಿದ್ದ, ಬಾಳೆಹಣ್ಣು ಸಿಪ್ಪೆಯನ್ನು ರಸ್ತೆಯಲ್ಲಿ ಎಸೆದ, ಅವನು ಹೋಗ್ಬಿಟ್ಟಿದ್ದಾನೆ. ಮಗರ್ ಕುಚ್ ಲೋಗ್ ಏಸಾ ನಹಿ ಕರ್ತೆ, ಧ್ಯಾನ ವಹಿಸಬೇಕು ನಾವು ರಸ್ತೆಯ ಸ್ವಚ್ಛತೆ ಬಗ್ಗೆ, ಆದರೆ ಎಲ್ಲರೂ ಕೂಡ ಇದನ್ನು ಮಾಡೋದೇ ಇಲ್ಲ. ಕಭಿ ಕಭಿ ವೇ ಅಪನೆ ನಾಗರಿಕಕ್ಕೆ ಕರ್ತವ್ಯಕ್ಕೋ ಭೂಲ್ ಜಾತೆ ಹೇ, ಅವರು ತಮ್ಮ ನಾಗರಿಕ ಕರ್ತವ್ಯ, ನಾವು ಸಮಾಜದಲ್ಲಿ ಹೇಗೆ ಬದುಕಬೇಕು ಹೇಗಿರಬೇಕು ಅನ್ನೋದನ್ನು ಮರೆತುಕೊಂಡು ಬಿಡ್ತಾರೆ. ನಮ್ಮ ಕರ್ತವ್ಯ ಏನು, ನಮ್ಮ ಜಿಮ್ಮೆದಾರಿ ಏನು, ಜವಾಬ್ದಾರಿ ಏನು ಅನ್ನೋದನ್ನು ಎಲ್ಲರೂ ಮರೆತೇ ಬಿಡ್ತಾರೆ. ವಿಭೂಕ ಪಾಂವ್ ಚಿಲ್ಕೆ ಪರ್ ಪಡ್ತೆ ಹಿ ವಹ ಫಿಸಲ್ ಕರ್ ಗಿರ್ ಪಡಾ, ವಿಭೂಕ ಪೈರ್ ವಿಭುವಿನ ಕಾಲ ಏನು ಮಾಡ್ತು, ಆ ಒಂದು ಬಾಳೆಹಣ್ಣೆ ಸಿಪ್ಪೆ ಮೇಲೆ ಬಿತ್ತು. ಫಿಸಲ್ಕರ್ ವಹ ಫಿಸಲ್ಕರ್ ಗಿರ್ಪಡ, ಫಿಸಲ್ನ ಏನೆ ಜಾರುವಂಥದ್ದು, ಜಾರಿ ಬಿದ್ದ ವಿಭು, ಚೋಟ್ ಲಗಿ ಪಾಪ ಅವನಿಗೆ ಗಾಯಗಳಾಯಿತು. ಕಪಡೆ ಗಂದೇ ಹೋಗಯೆ, ವಸ್ತ್ರ ಪೂರ್ತಿ ಶಾಲೆಗೆ ಹೊರಟಿದ್ದ ಅಲ್ವಾ, ಗಂದೇ ಹೋಗಯೆ ಕಪಡೆ ಗಂದೇ ಹೋಗಯೆ, ತೋ ವಹ ಉದಾಸ್ ಹೋಗಯ, ಅವನು ತುಂಬ ಬೇಸರ ಪಟ್ಕೊಳ್ತಾನೆ. ನನ್ನ ಅಂಗಿಯೆಲ್ಲ ಹೊಲಸಾಗೋಯ್ತು, ಗಾಯ ಆಯಿತು ಅಂತ ಬೇಸರವನ್ನು, ಉದಾಸಿಯನೇ ಬೇಸರ ಪಟ್ಕೊಂಡ. ಅಷ್ಟು ಹೊತ್ತಿಗೆ ಆಗಲೇ ಅವನು ಬಿದ್ದುಕೊಂಡಿದ್ದಾನೆ. ಬಿದ್ದಿರುವಾಗ ಏನೋ ಒಂದು ಧ್ವನಿ ಕೇಳಿಸ್ತು ಅವನಿಗೆ, ಯಾರದ್ದೋ ಒಬ್ಬರದ್ದು. ಉಠೋ ಬೇಟಾ ಉದಾಸ್ ಮತ್ ಹೋವೋ, ಎದ್ಕೋ ಮಗನೇ ಬೇಜಾರು ಪಟ್ಕೊಳ್ಬೇಡ ಅಂತ ಎಲ್ಲೋ ಧ್ವನಿ ಕೇಳಿ ಬಂತು ಅವನಿಗೆ. ಕಹೀಸೆ ಆವಾಜ್ ಆಯಿ, ಎಲ್ಲಿಂದನೋ ಕೇಳ್ತು ಧ್ವನಿ. ಉಸನೆ ಆಗೆ ಪೀಚೆ ದೇಖ, ಅವನು ಹಿಂದೆ ಮುಂದೆ ನೋಡ್ದ, ಯಾರಪ್ಪ ಮಾತಾಡ್ತಾ ಇರೋರು ಅಂತ. ಆಸ್ ಪಾಸ್ ಕೋಯಿ ದಿಖಾಯಿ ನಹಿದೆಯಾ, ಹತ್ತಿರ ಹತ್ತಿರದಲ್ಲೂ ಯಾರು ಕೂಡ ಇರಲಿಲ್ಲ. ದೂರ್ ದೂರ ತಕ್ಕ ಕೋಯಿ ನಹಿತ, ತುಂಬ ದೂರ ದೂರಿಗೂ ನೋಡ್ದ, ಎಲ್ಲೆಲ್ಲೂ ಒಬ್ರೊಬ್ರು ಕಾಣಿಸ್ತಾ ಇಲ್ಲ, ಆದರೆ ಧ್ವನಿ ಮಾತ್ರ ಕೇಳಿದೆ ಅವನಿಗೆ. ವಿಭು ಚೌಂಕ್ ಗಯ, ವಿಭು ಆಶ್ಚರ್ಯಚಕಿತ್ ಹೋಗಯ. ಉಸನೆ ಇದನ್ನೇ ಮೇ ಸಡಕ್ ಫಿರ್ಸೆ ಬೋಲಿ, ಅಷ್ಟೇ ಹೊತ್ತಿಗೆ ರಸ್ತೆ ಮತ್ತೊಮ್ಮೆ ಮಾತಾಡ್ತು. ಇದನ್ನು ಹೇಳಿದ್ದು ಕಿಸ್ನೆ ಕಹಾತ ಉಟೋ ಬೇಟ ಉದಾಸ್ ಮತ್ ಹೋವೋ, ಕಿಸ್ನೆ ಕಹಾತ ಸಡಕ್ನೆ ಕಹಾತ, ರಸ್ತೆ ಹೇಳ್ತಾ ಇತ್ತು ಈ ಮಾತನ್ನು. ಬೇಟಾ ಮೈ ಸಡಕ್ ಬೋಲ್ ರಹಿ ಹ್ಞೂ, ಮಗನೇ ನಾನು ಸಡಕ್ ಹೇಳ್ತಾ ಇದ್ದೇನೆ ಮಗು, ನಾನು ರಸ್ತೆ ಮಾತಾಡ್ತಾ ಇರೋದು. ಹ್ಞೂ, ಚೋಟ್ ತುಮ್ಹೇ ಹಿ ನಹಿ ಮುಜೆ ಬಿ ಲಗಿ ಹೇ, ಬರೀ ನಿನಗೆ ಪೆಟ್ಟು ನಿನಗೆ ಮಾತ್ರ ಆಗಿದೆ ಅಂದ್ಕೊಳ್ಬೇಡ, ನನಗೂ ಅಷ್ಟೇ ಪೆಟ್ಟಾಗಿದೆ. ತಬ್ ಮುಜೆ ಬಿ ಲಗಿ ಹೇ, ಮುಜೆ ತೋ ಹಮೇಶಾ ಚೋಟ್ ಲಗ್ತಿ ರಹತಿ ಹೇ, ನನಗಂತೂ ಯಾವಾಗಲೂ ಪೆಟ್ಟಾಗ್ತಾನೇ ಇರುತ್ತೆ, ಒಂದಲ್ಲ ಒಂದು ಒಂದಲ್ಲ ಒಂದು ಪೆಟ್ಟು. ಆದ್ಮಿ ಟಾಂಗೆ ಜಾನವರ್ ಮೋಟರ್ ಗಾಡಿಯಾ ಚೌಬೀಸೋ ಘಂಟೆ ಮೇರೆ ಊಪರ್ ಚಲತೆ ರಹತೆ, ಮನುಷ್ಯರು ಟಾಂಗ ಗಾಡಿಗಳು ಆಮೇಲೆ ದನಕರುಗಳು ಆಮೇಲೆ ಮೋಟರ್ ಗಾಡಿಗಳು ಚೌಬೀಸೋ ಘಂಟೆ 24 ತಾಸು ನನ್ನ ಮೇಲೆ ನಡ್ಕೊಂಡು ಹೋಗ್ತಾನೇ ಇರ್ತಾರೆ, ಹೋಗ್ತಾನೇ ಇರ್ತಾರೆ, ಬರ್ತಾನೇ ಇರ್ತಾರೆ, ನನಗೂ ಕೂಡ ಪೆಟ್ಟಾಗ್ತಾನೇ ಇರುತ್ತೆ ಅಂತ ಸಡಕ್ ತನ್ನ ಬಗ್ಗೆ ಹೇಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತು. ಇಷ್ಟೇನಾ, ಇಲ್ಲ, ಲೋಕ್ ಡೇಡ್ ಸಾರ ಕೂಡ ಕಚರ ಡಾಲ್ತೆ ರಹತೆ ಹೇ, ಲೋ ಜನರು ಏನು ಮಾಡ್ತಾರೆ, ಡೇಡ್ ಸಾರ ತುಂಬ ಹೆಚ್ಚಿನ ಪ್ರಮಾಣದ ಕೂಡ ಕಚರ ಅಂತಂದರೆ ವೇಸ್ಟನ್ನು ಅಥವಾ ಕಸವನ್ನು ಇದನ್ನೆಲ್ಲ ತಗೊಬಂದು ರಸ್ತೆ ಮೇಲೆ ಎಸೆದು ಹೋಗ್ತಾ ಇರ್ತಾರೆ. ವೇ ಬಡೀ ನಿರ್ಮಮತಾಸೆ ಮುಜೆ ಕಾಟ್ ಭೀ ದೇತೆ ಹೇ, ವೇ ಕೌನ್ ಲೋಕ್, ಲೋಕ್ ಮುಜೆ ಬಡೀ ನಿರ್ಮಮತಾಸೆ ತುಂಬ ನಿರ್ಮಮತ, ಮಮತೆಯೇ ಇಲ್ಲದೆ, ನಿರ್ ಉಪಸರ್ಗ ಪೂರ್ವಕವಾಗಿ ಮಮತಾ ಶಬ್ದ ಅದು, ನಿರ್ಮಮತ ಮಮತ ನಿರ್ಮಮತ ಏನು ಕೂಡ ಒಂದು ಸ್ವಲ್ಪವೂ ಮಮತೆ ಇಲ್ಲದೆ ಕರುಣೆ ಇಲ್ಲದೆ ಮುಜೆ ಕಾಟ್ ಬೀದೇತೆ, ನನ್ನನ್ನು ಕಟ್ ಕೂಡ ಮಾಡಿಬಿಡ್ತಾರೆ, ಕತ್ತರಿಸ್ಬಿಡ್ತಾರೆ. ಅವ್ರು ಮಹೀನೋ ಮಹೀನೋ ಕೂಡ ಕಚರ ಡಾಲ್ತೆ ರಹತೆ ಹೇ, ಅವ್ರು ಮಹೀನೋ ಭರ್ ಕ್ಯಾ ಕರ್ತೆ ಹೇ, ತಿಂಗಳ ಪೂರ್ತಿ ಏನು ಮಾಡ್ತಾರೆ ನನ್ನ ಮೇಲೆ, ಮಹಿನೋ ಕ್ಯಾ ಹೇ ಮೇರಾ ಘಾವ್ ನಹಿ ಭರ್ತೆ, ಸಾರಿ, ನಿರ್ಮಮತಾಸೆ ಮುಜೆ ಕಾಟ್ ಭೀ ದೇತೆ ಹೇ, ಅವ್ರ ಮಹಿನೋ ಮಹಿನೋ ಮೇರೆ ಘಾವ್ ನಹಿ ಭರ್ತೆ, ತಿಂಗಳುಗಟ್ಟಲೆ ನನ್ನನ್ನು ಕಟ್ ಮಾಡೋದವ್ರನ್ನ ನನ್ನನ್ನು ಬಿಡೋದೇ ಇಲ್ಲ. ನೋಡಿ, ಗಮನಿಸಿ, ಎಷ್ಟೊಂದು ಕಡೆಯಲ್ಲಿ ರಸ್ತೆಯನ್ನು ಹೊಂಡ ತೆಗೆದಿಟ್ಟಿರ್ತಾರೆ ಅಥವಾ ಗಾಡಿಗಳು ಓಡಾಡಿ ರಸ್ತೆ ಹೊಂಡ ಬಿದ್ದಿರುತ್ತೆ,
ಹಾಗೇ ಹೊಂಡ ಬಿದ್ದುಕೊಂಡೇ ಇರುತ್ತೆ, ಯಾರೊಬ್ಬರೂ ಅದ್ರ ಮೇಲೆ ಕಲ್ಪನೆ ನೋಡೋದೇ ಇಲ್ಲ. ಬಿದ್ದಿರೋ ಹೊಂಡದಲ್ಲೇ ಸೈಡಲ್ಲೋ ಆ ಕಡೆ ಈ ಕಡೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾರು ಒಬ್ಬರಾದರೂ ಆ ಹೊಂಡವನ್ನು ಮುಚ್ಚಬೇಕು ಅಂತ ಪ್ರಯತ್ನ ಮಾಡ್ತಾರ? ಇಲ್ಲ. ಇನ್ನು ಈ ನೀರಾವರಿ ಏನು ಇದಿರುತ್ತೆ, ಸಪ್ಲೈಗಳು ಪೈಪ್ಗಳು ಅಡಗಿರ್ತವೆ. ಬಂದರೂ ತಮ್ಮ ರಸ್ತೆ ಪೈಪ್ ಏನಾದ್ರು ಒಡೆದೋಗಿದ್ರೆ ಆ ರಸ್ತೆಯನ್ನು ಅಡ್ಡ ಆಗಿದ್ರು ಆಮೇಲೆ ಒಟ್ಟು ಅದನ್ನು ಮುಚ್ಚೋಗ್ತಾರೆ, ಒಂದು ಗುಮ್ಟೆ ಮಾಡಿ ಥರದಲ್ಲಿ ಮಾಡಿಟ್ಟು ಹೋಗಿರ್ತಾರೆ, ಅಥವಾ ಎಷ್ಟೋ ಹಾಗೆ ಅರ್ಧಂಬರ್ಧ ಮಾಡಿಬಿಟ್ಟು ಹೋಗಿರ್ತಾರೆ, ಅದನ್ನು ತುಂಬಲಿಕ್ಕೆ ಬರೋದಿಲ್ಲ. ನೋಡಿ ಇದೆಲ್ಲ ಸಮಸ್ಯೆಗಳು ಇವೆಲ್ಲ. ಹಾಂ, ಸಡಕ್ ಜಬ್ ಯಹ ಸಬ್ ಬೋಲ್ ರಹಿ ಥಿ ತಬ್ ರೋ ರಹಿ ಥಿ. ರಸ್ತೆ ಇದೆಲ್ಲ ಹೇಳ್ತಾ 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 ಏನು ಮಾಡ್ತಾ ಇತ್ತು, ಅಳ್ತಾ ಇತ್ತು. ತನ್ನ ಸಂಕಟವನ್ನು ತನ್ನ ದುಃಖವನ್ನು ಹೇಳ್ಕೊಂಡು ಹೇಳ್ಕೊಂಡೋದು ಅಳ್ತಾ ಇದೆ. ಸಡಕ್ ಯಹ ಸಬ್ ಬೋಲ್ ರಹಿ ಥಿ ತೋ ರೋ ರಹಿ ಥಿ. ವಿಭೂ ಕೋ ಜೈಸೆ ಸಾಂಪ್ ಸುಂಗಯ. ವಿಭುಗೆ ಇದನ್ನೆಲ್ಲ ಕೇಳ್ಕೊಂಡು ಏನೋ ಒಂಥರ ಸಾಂಪ್ ಸುಂಗ ಜಾನ ಅಂತಂದ್ರೆ ಆಶ್ಚರ್ಯಚಕಿತ ಹೋನ. ತನ್ನ ಪಕ್ಕದಲ್ಲಿ ಏನೋ ಒಂಥರ ಧ್ವನಿ ಮಾತ್ರ ಕೇಳ್ತಾ ಇದೆ, ಆಕಾರವೇ ಇಲ್ಲ, ಆಕೃತಿಯೇ ಕಾಣಿಸ್ತಾ ಇಲ್ಲ, ರಸ್ತೆ ಮಾತಾಡ್ತಾ ಇರೋದು. ಇಧರ್ ಉಧರ್ ದೇಖಾ, ಅಲ್ಲಿ ಇಲ್ಲಿ ನೋಡ್ತಾನೆ. ವಿಭು ದೋ ತೀನ್ ಜಗಹೋ ಮೇ ಸಡಕ್ಕು ಆರ್ ಪಾರ್ ಕಾಟಾ ಗಯಾ ಥಾ. ದೋ ತೀನ್ ಜಗಹೋ ಪರ್, ಎರಡು ಮೂರು ಕಡೆಯಲ್ಲಿ ಏನು ಮಾಡಿದ್ರು, ಸಡಕ್ಕೋ ಆರ್ ಪಾರ್, ಆರ್ ಪಾರ್ ಯಾನೆ ಇಸ್ ತರ ಸೆ ಲೇಕರ್ ಉಸ್ ತರಫ್ ತಕ್, ಆರ್ ಪಾರ್ ಬುಡದಿಂದ ತುದಿವರೆಗೂ ನಾಲ್ಕಾರು ಕಡೆಯಲ್ಲಿ ಕಟ್ ಮಾಡಿದ್ದು ಅವನಿಗೆ ಕಣ್ಣಿಗೆ ಬಿತ್ತು. ಮೋಡ್ ಪರ್ ಬಡೇ ಬಡೇ ಪತ್ತರ್ ಗಿರೇ ಗೈ ಗಿರಾಯೇ ಗಯೇಥೆ. ಮೋಡ್ ಯಾನೆ ತಿರುವು, ಆ ತಿರುವಿನಲ್ಲಿ ಏನು ಮಾಡಿದ್ರು, ದೊಡ್ಡ ದೊಡ್ಡ ಕಲ್ಲುಗಳು ಬಿದ್ದುಕೊಂಡಿತ್ತು. ಜಲಪೂರ್ತಿ ವಿಭಾಗನೇ, ಜಲಪೂರ್ತಿ ವಿಭಾಗ ಅಂತಂದರೆ ವಾಟರ್ ಸಪ್ಲೈ, ಅವ್ರು ಏನು ಮಾಡಿದ್ರು, ಅವರು ನಯೇ ನಯೇ ಮಕಾನ್ ಬನಾನೆ ವಾಲೋನೆ, ಹೊಸ ಹೊಸ ಬಿಲ್ಡಿಂಗ್ಗಳನ್ನು ಕಟ್ತಾರಲ್ಲ ರಸ್ತೆ ಸೈಡಲ್ಲಿ ಮನೆಗಳನ್ನು ಕಟ್ಕೊಳ್ತಾರೆ. ಆ ಸಡಕ್ಕೋ ಕಾಟ್ನೇ ಕಾಮ್ ಕಿಯಾತ, ಅವರು ರಸ್ತೆಯನ್ನು ಅಗ್ದು ಹಾಕುವಂತಹ ಕೆಲಸವನ್ನು ಅವರು ಮಾಡಿದ್ರು. ವಾಟರ್ ಸಪ್ಲೈ ಅವರು, ಹೊಸ ಹೊಸ ಬಿಲ್ಡಿಂಗ್ ಅವರು. ನೋಡಿ ಈಗ ಬಿಲ್ಡಿಂಗ್ ಕಟ್ತಾರೆ ಅಂತಂದ್ರೆ ರಸ್ತೆಯಲ್ಲೇ ತಗೊಬಂತಗೊಂದು ಮರಳು ಜಲ್ಲಿ ಕಲ್ಲು ಎಲ್ಲವನ್ನು ತಂದು ರಸ್ತೆ ಅರ್ಧ ಭಾಗ ಕಟ್ ಮಾಡಿಬಿಡ್ತಾರೆ, ಅವರು ತುಂಬಿಟ್ಟು ಬಿಡ್ತಾರೆ ಅದನ್ನು. ಅರ್ಧ ರಸ್ತೆಯಲ್ಲೇ ಓಡಾಡ್ತಾ ಇರ್ತಾರೆ ಜನರು. ರಸ್ತೆ ರಸ್ತೆ ಅಂತಂದರೆ ಅವ್ರಿಗೇನು, ಅವರು ತಮ್ಮ ಮನೆಯ ಜಾಗ ತರದಲ್ಲಿ ನೋಡ್ತಾರೆ. ಹಾಗಾಗಿ ಎಲ್ಲವನ್ನು ಅಲ್ಲೇ ತಂದು ಸಾಮಗ್ರಿಗಳನ್ನು ಸಂಗ್ರಹ ಮಾಡ್ಕೊಳ್ತಾರೆ. ಇದೆಲ್ಲ ತಪ್ಪಲ್ವಾ? ರಸ್ತೆ ಫ್ರೀಯಾಗಿರಬೇಕು, ಇದ್ದಾಗ ಮಾತ್ರ ಅಪಘಾತಗಳಾಗೋದು ಕಡಿಮೆ, ಇಲ್ಲದೂರು ಅಪಘಾತಗಳಾಗ್ತವೆ, ಜಾರ್ ಬೀಳ್ತಾರೆ, ಸ್ಕಿಡ್ ಆಗುತ್ತೆ. ಸಾರ್ವಜನಿಕ ಕಾರ್ಯ ವಿಭಾಗಕ್ಕೆ ನಿರ್ಮಾಣ ಕಾರ್ಯಕ್ಕೆ ಕಾರಣ ಸಡಕ್ಕೆ ಏಕ್ ತಿಹಾಯಿ ಭಾಗ್ ಪರ್ ಪತ್ತರ್ ಗಿರೇಥೆ. ಸಾರ್ವಜನಿಕ ಕಾರ್ಯ ವಿಭಾಗ್ ಅಂತಂದರೆ PWD ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ನಮ್ಮ ನಮಗಾಗಿಯೇ ಇರುವಂತಹ ರಸ್ತೆಗಳನ್ನು ನಿರ್ಮಾಣ ಮಾಡ್ತಾರೆ ಈ PWDದವರು. ರಸ್ತೆಗಳನ್ನು, ಗಟಾರಗಳನ್ನು, ಈ ಥರದ್ದೆಲ್ಲ ನಿರ್ಮಾಣ ಕೆಲಸವನ್ನು PWD ಸರ್ಕಾರದ ಒಂದು ಸಂಸ್ಥೆ ಅದು, ಅದು ಕೆಲಸ ಮಾಡುತ್ತೆ. ಅವರು ನಿರ್ಮಾಣ ಮಾಡುವಂತಹ ಕೆಲಸದಲ್ಲಿ ಸಡಕ್ ರಸ್ತೆಯ ಏಕ್ ತಿಹಾಯಿ ಭಾಗ, ಒಂದು ಮೂರಾಂಶ ಭಾಗ ರಸ್ತೆಯಲ್ಲಿ ಏನಾಗಿತ್ತು, ಕಲ್ಲೇ ತುಂಬಿಕೊಂಡಿತ್ತು. ಬೀಚ್ ಬೀಚ್ ಮೇ ವಿಭುವಿನ ಕೈ ಗಡ್ಡೆ ಭೀದೇಕೆ, ಮಧ್ಯ ಮಧ್ಯದಲ್ಲಿ ವಿಭು ಏನು ಮಾಡ್ತಾನೆ, ಒಂದಷ್ಟು ದೊಡ್ಡ ದೊಡ್ಡ ಗುಂಡಿಗಳನ್ನು ಕೂಡ, ಹೊಂಡ ಬಿದ್ದಿರೋದನ್ನು ಕೂಡ ನೋಡ್ತಾನೆ. ಸಡಕ್ ತನ್ನಷ್ಟನ್ನು ಹೇಳ್ಕೊಂಡು ಅಳ್ತಾ ಇತ್ತಲ್ವ, ಅವಾಗ ವಿಭು ಎಲ್ಲ ಕಡೆ ಕಣ್ಣು ಹಾಯ್ದ, ಏನಪ್ಪ ಹೌದೋ ಇದು ಹೇಳ್ತಾ ಇರೋದು, ಸರಿ ಇದೆಯೋ ಇವು ಹೇಳಿದ್ದು ಅಂತೆಲ್ಲ ನೋಡ್ದ. ಹೌದು, ಇವನಿಗೂ ಅನಿಸ್ತಾ ಇದೆ. ಉಸ್ನೆ ಸೋಚಾಕಿ ಸಡಕ್ ಕೋ ಸರ್ಕಾರಿ ವಿಭಾಗೋಂಕಿ ಸುರಕ್ಷಾ ಚಾಹಿಯೇ. ರಸ್ತೆಗೂ ಕೂಡ ಈ ನಮ್ಮ ಸರ್ಕಾರಿ ವಿಭಾಗಗಳಿಂದ ಒಂದು ರಕ್ಷಣೆ ಅನ್ನುವಂತಹದ್ದು ಬೇಕು. ನಗರ ಪಾಲಿಕಾ ಸೆ ಸಫಾಯಿ ಏವಂ ದೇಖ್ ರೇಖ್ ಬಿ ಚಾಹಿಯೇ. ನಗರ ಪಾಲಿಕೆಯವರು ರಸ್ತೆಯನ್ನು ಕ್ಲೀನ್ ಇಟ್ಕೊಳ್ಳೋ ಕೆಲಸವನ್ನು ಕೂಡ ಮಾಡಬೇಕು ಅಂತ ವಿಭುವಿಗೆ ಅನಿಸ್ತು. ತೋ ವಿಭು ಸಡಕ್ಕಿ ವ್ಯಥಾಕೋ ಅನುಭವ ಕರ್ ದುಃಖಿ ಹೋಗಯ. ವಿಭು ಕ್ಯಾಕಿಯ ಈ ರಸ್ತೆಯ ಸಡಕ್ಕಿ ವ್ಯಥ, ವ್ಯಥ ಅಂತಂದರೆ ವ್ಯಥೆ, ನೋವು, ಅದನ್ನು ಅನುಭವಿಸ್ಕೊಂಡು ತಾನು ಅನುಭವಿಸ್ದ, ಹೌದಲ್ಲ ಇಷ್ಟೆಲ್ಲ ಆಗಿದೆ, ತನಗೂ ಅವನಿಗೂ ದುಃಖ ಆಯಿತು. ಆಗ ಉಸ್ಕೋ ಲಗಾಕಿ ಸಡಕ್ ಕಿತನಾ ಸಹತಿ ಹೇ. ಅಯ್ಯೋ, ಈ ರಸ್ತೆ ಎಷ್ಟೊಂದು ಸಹಿಸ್ಕೊಳ್ಳತ್ತಪ್ಪ, ಜನರು ಬಂದು ಅಗೀತಾರೆ, ಕಲ್ಲನ್ನು ತಂದು ಎಸೀತಾರೆ, ಹೊಂಡಗಳು ಬಿದ್ದಿವೆ, ಕಸವನ್ನು ತಂದು ರಸ್ತೆ ಸೈಡಲ್ಲೇ ಹಾಕ್ತಾರೆ. ಆ ಫಿರ್ ಭೀ ಸಬ್ಕೋ ಜೋಡ್ನೇಕಿ ಉದಾರತಾಧಿಕಾತಿ ಹೇ. ಇಷ್ಟಿದ್ರೂ ಕೂಡ, ಇಷ್ಟವರು ರಸ್ತೆಯ ಮೇಲೆ ಅತ್ಯಾಚಾರವನ್ನು ಮಾಡ್ತಾ ಇದ್ರು ಕೂಡ ಏನು ಮಾಡ್ತಾ ಇದೆ, ಎಲ್ಲರನ್ನು ಸೇರಿಸುವಂತಹ ಒಂದು ಉದಾರತೆಯ ಕೆಲಸವನ್ನು ಈ ರಸ್ತೆ ಮಾಡುತ್ತೆ. ಕಹಿ ಕಚ್ಚಿ ಹೇ, ಎಷ್ಟೋ ಕಡೆ ಕಚ್ಚಾ ರಸ್ತೆ ಇದೆ,
ಪಕ್ಕಾನೇ ಇಲ್ಲ, ಬರೀ ಕಲ್ಲು ಮಣ್ಣಿನಿಂದ ರಸ್ತೆ. ಕಹಿ ಡಾಂಬರ್ ವಾಲಿ ಹೇ, ಎಷ್ಟೋ ಕಡೆ ಡಾಂಬರ್ ಹಾಕ್ಕೊಂಡಿದೆ. ತೋ ಕಹಿ ಕಾಂಕ್ರೀಟ್ ಕಿ ಬನಿ ಹುಯಿ ಹೇ, ಎಷ್ಟೋ ಕಡೆ ಕಾಂಕ್ರೀಟ್ನಿಂದ ಸಿಮೆಂಟು ಜಲ್ಲಿ ಮಿಶ್ರಣದಿಂದ ಮಾಡಿದ್ದಾರೆ ರಸ್ತೆಯನ್ನು. ಸಡಕ್ ಕೋ ಕಭಿ ಅಪನೇ ರೂಪ್ ಕಿ ಚಿಂತಾ ನಹಿ, ರಸ್ತೆಗೆ ಯಾವಾಗಲೂ ತನ್ನ ರೂಪದ ಬಗ್ಗೆ ಯೋಚನೆಯೇ ಇಲ್ಲ. ನೀವು ಅದಕ್ಕೆ ಕಾಂಕ್ರೀಟ್ ರಸ್ತೆ ಮಾಡಿದ್ದೀರೋ, ಸಿಮೆಂಟ್ ರಸ್ತೆ ಮಾಡಿದ್ದೀರೋ, ಅಲ್ಲ ಡಾಂಬರ್ ರಸ್ತೆ ಮಾಡಿದ್ದೀರೋ, ಮಣ್ಣು ರಸ್ತೆನೋ, ತನ್ನ ರೂಪ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪನೂ ಯೋಚನೆಯೇ ಇಲ್ಲ. ಬಲ್ಕಿ ಲೋಗೊಂಕಿ ಸುವಿಧಾ ಕಿ ಚಿಂತಾ ಹೇ, ಜನರ ಒಂದು ಸುವಿಧಾ ಅಂತಂದರೆ ಅವರಿಗೆ ಸಿಗುವಂತಹ ಸವಲತ್ತು, ಸವಲತ್ತಿನ ಬಗ್ಗೆ ಯೋಚನೆ, ಜನರು ಹೇಗೆ ಹೋಗ್ತಾರೆ, ಹೇಗೆ ಹೋಗ್ಬೋದು ಅನ್ನೋದ್ರ ಬಗ್ಗೆ ತಲೆಬಿಸಿ ಮಾಡ್ಕೊಂಡಿರುತ್ತೆ. ಮಗರ್ ಲೋಗೊಂಕೋ ಸಡಕ್ಕಿ ಜರಾಸಿ ಭಿ ಪರ್ವಾಹ ನಹಿ, ಆದರೆ ಜನರಿಗೆ ಏನಾದರೂ ಅದರ ಬಗ್ಗೆ ಕಾಳಜಿ ಇದೆಯೋ, ಒಂದು ಸ್ವಲ್ಪವೂ ಕೂಡ ಕಾಳಜಿ ಇಲ್ಲ. ನಿತ್ಯ ಅದೇ ರಸ್ತೆಯಲ್ಲೇ ಓಡಾಡ್ತಾ ಇರ್ತಾರೆ, ಅಲ್ಲಿ ಹೊಂಡ ಬಿದ್ದಿರುತ್ತೆ, ಆ ಹೊಂಡವನ್ನು ತುಂಬಿಕೊಳ್ಬೇಕು ಅಂತ ಯಾರೊಬ್ಬನೂ ಯೋಚನೆ ಮಾಡೋದಿಲ್ಲ. ನಮ್ಮ ಊರಿನಲ್ಲೇ ರಸ್ತೆ ಮಾಡ್ತಾ ಇದ್ದರೆ ರಸ್ತೆ ಹೇಗೆ ಮಾಡ್ತಾ ಇದ್ದಾರೆ ಅಂತ ಕೂಡ ಹೋಗಿ ನೋಡೋದಿಲ್ಲ ಜನರು. ಆಮೇಲೆ ರಸ್ತೆ ಹಾಳಾದ ತಕ್ಷಣ ಅವರಿಗೆ ಮನೇಲಿ ಕೂತ್ಕೊಂಡು ಶಾಪ ಹಾಕ್ಕೊಳ್ತಾರೆ, ನೋಡು ರಸ್ತೆ ಒಂದು ಮಾಡಿ ಒಂದು ಆಯಿತು, 6 ತಿಂಗಳಕ್ಕೆ ಕಿತ್ತೋಯ್ತು. ರಸ್ತೆ ಮಾಡುವಾಗ ಆ ಕಾಂಟ್ರಾಕ್ಟ್ ಯಾರು ತಗೊಂಡಿದ್ದಾನೋ ಅವನನ್ನು ಹಿಡಿದು ನಿಲ್ಲಿಸಿಕೊಂಡು ಸರಿ ಮಾಡಿಸ್ಕೊಳ್ಬೇಕು, ಇಲ್ಲಿ ನೋಡಿ ಇಲ್ಲಿ ಸರಿಯಾಗಿಲ್ಲ, ಇಲ್ಲಿ ಸರಿಯಾಗಿ ಹಾಕಿ ಹೇಳಿ ಮಾಡಿಸ್ಕೊಳ್ಬೇಕಲ್ವ. ಅವರು ಸರ್ಕಾರದಿಂದ ದುಡ್ಡು ತಗೊಳ್ಕೊಳ್ತಾರೆ, ನಮ್ಮದೇ ದುಡ್ಡು, ನಮ್ಮದೇ ಟ್ಯಾಕ್ಸು, ಅವರಿಗೆ ದುಡ್ಡು ರಸ್ತೆಗೆ ಬಂದು ಬಿದ್ದಿರುತ್ತೆ. ಅದನ್ನು ಸರಿಯಾಗಿ ಮಾಡಿಸ್ಕೊಳ್ಳುವಂತಹ ಜವಾಬ್ದಾರಿಯನ್ನು ನಾವು ನಮ್ಮ ಜನ ಹೊಂದು ಪಡೆಯೋದಿಲ್ಲ. ಅದನ್ನಾದರೂ ಕೊನೆ ಪಕ್ಷ ಮಾಡ್ಕೊಳ್ಬೇಕು, ಅದನ್ನೂ ಮಾಡೋದಿಲ್ಲ. ಜನರಿಗೆ ತಮ್ಮದಾಯಿತು ತಮ್ಮದಾಯಿತು ಅಷ್ಟನ್ನೇ, ತಮ್ಮ ಸ್ವಾರ್ಥ ಅಷ್ಟೇ, ರೋಡ್ ಆಯಿತು ಹಾಂ ರೋಡ್ ಆಯಿತು, 4 ತಿಂಗಳಿಗೆ ಹಾಳಾಗಿರುತ್ತೆ. ಹಾಗಾಗಿ ರಸ್ತೆ ಹೇಗೆ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಜನರು ಕಾಳಜಿಯನ್ನು ವಹಿಸಬೇಕು. ವಿಭೂನೆ ಸಡಕ್ಕು ಸಾಂತ್ವನ ದೇತೆ ಹುವೇ ಕಹ, ವಿಭು ಸಡಕ್ ರಸ್ತೆಗೆ ಸಾಂತ್ವನವನ್ನು ಹೇಳ್ತಾ ಹೇಳ್ತಾ ಇದ್ದಾನೆ. ಏನಂತ, ಮತ್ ರೋಮ ಅಳಬೇಡಮ್ಮ, ತುಮಾರಿ ಖುಷಿ ಕೇಳಿಯೇ ಹಮ್ ಕ್ಯಾ ಕರ್ ಸಕ್ತೆ ಹೇ, ನಿನ್ನ ಖುಷಿಗಾಗಿ ನಾವು ಏನು ಮಾಡಲಿಕ್ಕೆ ಸಾಧ್ಯ, ಏನು ಮಾಡಬೇಕು ಅಂತ ಪ್ರಶ್ನೆ ಮಾಡ್ದ. ಕೋಯ್ ಉಪಾಯ್ ಬತಾವೋ, ಏನಾದರೂ ಉತ್ತರವನ್ನು ಹೇಳು ಅಂತ ಹೇಳ್ದ. ಆಗ ಸಡಕ್ ವಾತ್ಸಲ್ಯ ಭಾವಿಸೆ ಬೋಲಿ, ಸಡಕ್ಕೆ ತುಂಬ ಖುಷಿಯಾಯಿತು, ಪ್ರೀತಿಯಿಂದ ಹೇಳಿದ್ಲು. ಏನಂತ, ಬೇಟ ಮೈ ಚಾಹತಿ ಹೂ ಕಿ ಲೋಗೋ ಮೇ ಸಡಕ್ ಕಿ ಸುರಕ್ಷಾ ಕಾ ಭಾವ ಹೋ, ಜನರಿಗೆ ರಸ್ತೆಯ ಸುರಕ್ಷತೆಯ ಬಗ್ಗೆ ಒಂದು ಗಮನ ಇರಬೇಕು, ರಸ್ತೆ ಹೇಗಿರಬೇಕು, ಚೆನ್ನಾಗಿಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಕಾಳಜಿ ಇರಬೇಕು. ಮೇರಿ ಸೂರತ್ನ ಬಿಗಾಡೆ, ನನ್ನ ಸೂರತ್ ಮುಖ ಚೆಹರಾ, ನನ್ನ ಮುಖವನ್ನು ಹಾಳು ಮಾಡಬಾರ್ದು, ರಸ್ತೆಯನ್ನು ಹಾಳು ಮಾಡಬಾರ್ದು. ಸಫಾಯಿಕ ಧ್ಯಾನ ರಖೆ, ಸ್ವಚ್ಛತೆಯ ಬಗ್ಗೆ ಕಾಳಜಿ ವಹಿಸಬೇಕು. ತಥಾ ಯಾತಾಯಾತ್ಕೆ ನಿಯಮಂಕ ಪಾಲನ್ಕರೆ, ಯಾತಾಯಾತ ನಯ ಶಬ್ದ ಅಪ್ಲೋಕೆಲಿಯೇ, ಯಾತಾಯಾತ ಅಂತಂದರೆ ಬರುವಂಥದ್ದು ಹೋಗುವಂಥದ್ದು ಅಂತ, ಹೋಗಿ ಬರುವಂತಹ ನಿಯಮಗಳ ಅಂದರೆ ರಸ್ತೆಯ ರಸ್ತೆಯ ನಿಯಮಗಳಿದೆಯಲ್ವ, ರಸ್ತೆಯಲ್ಲಿ ಯಾವ ಸೈಡಲ್ಲಿ ಹೋಗಬೇಕು, ಹೇಗೆ ಹೋಗಬೇಕು, ಎಷ್ಟು ಕಿಲೋಮೀಟ್ರಲ್ಲಿ ಹೋಗಬೇಕು ಅನ್ನುವಂತಹ ನಿಯಮಗಳೇನಿದೆ ಇದರ ಪಾಲನೆಯನ್ನು ಮಾಡಬೇಕು ಅಂತ ಸಡಕ್ ಹೇಳ್ಕೊಳ್ತು ವಿಭುನ ಹತ್ರ. ವಿಭುಕೋ ಲಗಾಕಿ ಲೋಗೋಂಕೆ ಅತ್ಯಾಚಾರ ಸೇ ಸಡಕ್ಕೋ ಮುಕ್ತಿ ದಿಲಾನಿ ಚಾಹಿಯೇ, ವಿಭುಗ ಅನ್ನಿಸ್ತು ಹೌದು ಈ ಜನರ ಅತ್ಯಾಚಾರದಿಂದ, ಅತಿಯಾದಂತಹ ಆಚಾರ, ಒಟ್ಟು ಹೊಡಿತಾರೆ ಗಾಡಿಗಳನ್ನು, ಅವು ರಸ್ತೆಯನ್ನು ಹಾಳು ಮಾಡಿಟ್ಟಿರ್ತಾರೆ, ಅವರಿಂದ ರಸ್ತೆಯನ್ನು ರಕ್ಷಣೆ ಮಾಡಬೇಕು ಅಂತ ವಿಭುವಿಗೆ ಅನ್ನಿಸ್ತು. ಸಡಕ್ಕಿ ಸುರಕ್ಷಾ ಸಫಾಯಿ ಏವಂ ದೇಖ್ಭಾಲ್ಕಿ ಪ್ರತಿ ಲೋಗೋಮೇ ಜಾಗೃತಿ ಲಾನಿ ಚಾಹಿಯೇ, ರಸ್ತೆಯ ಸುರಕ್ಷತೆ ಸ್ವಚ್ಛತೆ ಮತ್ತು ಅದನ್ನು ನೋಡಿಕೊಳ್ಳುವಂತಹ ಕುರಿತಂತೆ ಜನರಲ್ಲಿ ಒಂದು ಜಾಗೃತಿ ಮೂಡಬೇಕು, ಜನರೇ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನಾನು ಕಸವನ್ನೇ ರಸ್ತೆಯಲ್ಲಿ ಎಸೆದು ಹೋಗಬಾರ್ದು, ರಸ್ತೆಯಲ್ಲಿ ಹೊಂಡ ತೆಗೆದ ನಂತರ ಆ ಹೊಂಡ ಮುಚ್ಚುವಂಥ ಪ್ರಯತ್ನ ಮಾಡಬೇಕು, ಏನೋ ಒಂದು ಅಚಾನಕ್ಕಾಗಿನೇ ಹೊಂಡ ಬಿದ್ದಿದೆ ಅಂತಂದರೆ ಕೊನೆ ಪಕ್ಷ ಅಲ್ಲಿ ಹೋಗಿ ಅದನ್ನು ಮುಚ್ಚುವಂತಹ ಕೆಲಸ ಮಾಡಬೇಕು. ಎಷ್ಟೊಂದು ಜನ ರಸ್ತೆಯ ದುರ್ಘಟನೆಯಲ್ಲಿ ಸಾಯ್ತಾರೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಲಕ್ಷಗಟ್ಟಲೆ ಜನ ಸಾಯ್ತಾರೆ ವರ್ಷದಲ್ಲಿ ಬರೀ ಆಕ್ಸಿಡೆಂಟ್ಗಳ ಕಾರಣದಿಂದ. ನೋಡಿ ಇದು ನಮ್ಮ ಪರಿಸ್ಥಿತಿ, ಜನರನ್ನ ಅರ್ಥ ಮಾಡ್ಕೊಳ್ಬೇಕು ಹೇಗಿರಬೇಕು ಏನು ಮಾಡಬೇಕು ಅಂತ. ಸಡಕ್ಕೆ ಸಾತ್ ಅನ್ಯಾಯ ಕರ್ನೆ ವಾಲೋಪರ್ ಕಾರ್ಯವಾಹಿ ಹೋನಿ ಚಾಹಿಯೇ, ರಸ್ತೆ ಮೇಲೆ ಯಾರಾದರೂ ರಸ್ತೆ ಆಗದೆ ಬಿಟ್ಟು ಹಾಕೋದ್ರೋ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು, ಅವನಿಗೆ ದಂಡ ಹಾಕಬೇಕು, ಅದನ್ನು ತುಂಬಿ ಮತ್ತೆ ಸರಿ ಮಾಡಿಕೊಡುವಂತಹ ಜವಾಬ್ದಾರಿಯನ್ನು ಅವನಿಗೆ ಹಾಕಬೇಕು. ಹಾಂ, ತಾಕಿವೆ ಅಪನೇ ನಾಗರಿಕ ಕರ್ತವ್ಯಕ್ಕೆ ಪ್ರತಿ ಸಚೇತ್ರ ಹೇ,
ತನ್ನ ನಾಗರಿಕ ಕರ್ತವ್ಯ ಏನೋದ್ರ ಬಗ್ಗೆ ಅನ್ನೋ ಜನರಿಗೆ ಅವರಿಗೆ ಮನದಟ್ಟ ಆಗಬೇಕು. ಹಾಗಾಗಿ ಅವರಿಗೆ ದಂಡ ಹಾಕುವಂತಹ ಕೆಲಸ ಆಗಬೇಕು. ಲೋಕೋಂಕು ಯಹ ಸೋಚನೆ ಕೇಳಿಯೇ ಮಜಬೂರ್ ಕರ್ ಸಚ್ಚಾಯಿಯೇ ಕಿ ಸಡಕ್ ಕಿ ಸುರಕ್ಷಾ ಮೇ ಸರ್ಕಾರಿ ವಿಭಾಗೋಂಕೆ ಸಾತ್ ಉನ್ಕಾ ಭಿ ಸಹಯೋಗ ರಹೇ. ಜನರಿಗೆ ಅನಿಸ್ಬೇಕು ಬರೀ ಸರ್ಕಾರದ ಕೆಲಸ ಒಂದೇ ಅಲ್ಲ ರಸ್ತೆಯನ್ನು ಚೊಕ್ಕ ಮಾಡಿಟ್ಕೊಳ್ಳುವಂಥದ್ದು. ಜನರ ತಮ್ಮ ನಮ್ಮದು ದಾಯಿತ್ವ ಅನ್ನೋದು ಅವರಿಗೆ ಗೊತ್ತಾಗಬೇಕು. ಅವರು ಒಟ್ಟಿಗೆ ಸೇರಿಕೊಂಡು ನಾವು ಕೆಲಸ ಮಾಡಬೇಕು. ಇಸ್ಕೆ ಸಾತ್ ಸಾತ್ ಸಡಕ್ಕೊ ತೋಡ್ನೆ ಕಾಟ್ನೆ ತಥಾ ಗಂದಾ ಕರ್ನೆ ವಾಲೋಂಕೊ ಎಹಸಾಸ್ ದಿಲಾನಾ ಚಾಹಿಯೇ ಕಿ ಉನ್ಕೆ ಕಾರಣ್ ಸಡಕ್ಕೊ ಕಿತನಾ ಕಷ್ಟ ಹೋತಾ ಹೇ. ಜೊತೆಗೆ ನಾವೇನು ಅವರಿಗೆ ಅರ್ಥ ಮಾಡಿಸ್ಬೇಕು, ಅದನ್ನು ರಸ್ತೆಯನ್ನು ಕಟ್ ಮಾಡೋದ್ರಿಂದ ಅಥವಾ ಅದನ್ನು ಹೊಲಸು ಮಾಡೋದ್ರಿಂದ ಅದನ್ನು ಹಾಗಿಟ್ಕೊಳ್ಳೋದ್ರಿಂದ ಏನೇನು ತೊಂದರೆ ಆಗುತ್ತೆ ಅನ್ನೋದು ಜನರಿಗೆ ಅದನ್ನು ಅರ್ಥ ಮಾಡಿಸ್ಬೇಕು. ಹೀಗೆ ವಿಭುವನೆ ತೈ ಕಿಯಾ ಕಿ ವಹ ಅಪನೆ ಸಾಥಿಯೊಂಸೆ ಚರ್ಚಾ ಕರ್ಕೆ ಅಪನೆ ಅಧ್ಯಾಪಕ್ಕೆ ಮಾರ್ಗದರ್ಶನ್ ಮೇ ಇಸ್ ದಿಶಾ ಮೇ ಕುಚ್ ಪ್ರಯಾಸ್ ಅವಶ್ಯ ಕರೆಗಾ. ವಿಭುವನೆ ತೈ ಕಿಯಾ, ವಿಭು ನಿರ್ಧಾರ ಮಾಡ್ದ, ತೈ ಕರ್ನ ನಿರ್ಧಾರ ಕರ್ನ, ಏನಂತ ನಿರ್ಧಾರ ಮಾಡ್ದ, ಅಪನೇ ಸಾಥಿಯೊಂಸೆ ಚರ್ಚಾ ಕರ್ಕೆ ತನ್ನ ಗೆಳೆಯರೊಟ್ಟಿಗೆ ಮಾತಾಡಿಕೊಂಡು, ಅಪನೇ ಅಧ್ಯಾಪಕ್ಕೆ ಮಾರ್ಗದರ್ಶನ್ ಮೇ ತನ್ನ ಗುರುಗಳ ಮಾರ್ಗದರ್ಶನದಲ್ಲಿ ಈ ದಿಶೆಯಲ್ಲಿ ಈ ಒಂದು ಮಾರ್ಗದಲ್ಲಿ ಏನಾದರೂ ಒಂದಷ್ಟು ಪ್ರಯತ್ನವನ್ನು ನಾನು ಮಾಡಬೇಕು ಅಂತ ವಿಭು ತೀರ್ಮಾನ ಮಾಡ್ತಾನೆ. ಇಸ್ ಪ್ರಕಾರ ಸೋಚತೆ ಸೋಚತೆ ವಹ ಸ್ಕೂಲ್ ಕಿ ಓರ್ ಚಲ್ಪಡ, ಹೀಗೆ ಯೋಚನೆ ಮಾಡ್ಕೊಂಡವನು ಶಾಲೆ ಕಡೆಗೆ ಹೊರಟ. ಭಲೇ ಹಿ ಚಲ್ನೆ ಮೇ ಉಸೆ ತೋಡಿಸಿ ದೇರ್ ಹೋಗೈತಿ, ಹೋಗಿ ಮುಟ್ಲಿಕ್ಕೆ ಸ್ವಲ್ಪ ಲೇಟ್ ಆಗಿರ್ಬೋದು, ಆದರೆ ಒಂದೊಳ್ಳೆ ನಿರ್ಧಾರವನ್ನು ಕೈಗೊಂಡು ಒಂದೊಳ್ಳೆ ಅರ್ಥವನ್ನು ಮಾಡಿಕೊಂಡು ತೀರ್ಮಾನಕ್ಕೆ ಬಂದವನು ತನ್ನ ಶಾಲೆಗೆ ಹೋಗ್ತಾನೆ. ಸೊ ಒಂದು ಸೊಗಸಾದಂತಹ ಒಂದು ಸಣ್ಣ ಕಥೆಯನ್ನು ಹೆಣೆದುಕೊಂಡು ಆ ಕಥೆಯಲ್ಲಿ ನಮ್ಮ ಮಕ್ಕಳು, ನೀವು ಇಂದಿನ ಮಕ್ಕಳೇ ಅಲ್ವಾ, ನಿಮಗೆ ಬೇಕಾದದ್ದಂಥದ್ದು ಇವೆಲ್ಲವೂ ಕೂಡ. ಸಾರ್ವಜನಿಕ ಸಂಪತ್ತಿನ ರಕ್ಷಣೆ ಮಾಡುವುದು ಕೂಡ ನಮ್ಮೆಲ್ಲರ ಹೊಣೆ. ಅದು ಅಂತಲ್ಲ, ರಸ್ತೆ ಅಂತ ಕೇವಲ ರಸ್ತೆ ಅಂತಲ್ಲ, ಯಾವುದೇ ಗೌರ್ಮೆಂಟ್ ಆಫೀಸ್ಗಳಿದ್ದರೂ ಕೂಡ ಅದೆಲ್ಲವನ್ನು ನಿರ್ಮಾಣ ಮಾಡೋದು ನಮ್ಮ ದುಡ್ಡಿನಿಂದಲೇ ಮಾಡುವಂಥದ್ದು, ಸುಮ್ಮನೆ ಬಂದು ಬೀಳೋದಿಲ್ಲ ದುಡ್ಡು, ಅದನ್ನು ರಕ್ಷಿಸ್ಕೊಂಡಿರಬೇಕು. ರಸ್ತೆಯಲ್ಲಿ ಸ್ಟ್ರೈಕ್ ಆದಾಗ ಸರ್ಕಾರಿ ಗಾಡಿಗಳಿಗೆ ಕಲ್ಲು ಹೊಡೆದು ಬಿಟ್ರೆ ಗ್ಲಾಸ್ ಒಡೆದು ಹೋಗುತ್ತೆ, ಬಸ್ಗಳು ಹಾಳಾಗ್ಬೋದು, ಏನೋ ಆಗ್ಬೋದು, ಆದರೆ ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಅವರು ದುಡ್ಡು ಯಾವುದರಿಂದ ಬಳಸ್ತಾರೆ, ನಮ್ಮದೇ ಟ್ಯಾಕ್ಸನ್ನು ಮತ್ತೆ ಅದಕ್ಕೆ ದುಡ್ಡನ್ನು ಹಾಕ್ತಾರೆ. ಹಾಗಾಗಿ ಸುಮ್ಮನೆ ನಾವು ನಮ್ಮದೇ ಆದಂತಹ ವಸ್ತುಗಳನ್ನು, ನಮಗೇ ಬೇಕಾಗಿ ಮಾಡಿಕೊಂಡಂತಹ ಏನು ಕಟ್ಟಡಗಳನ್ನಾಗಲಿ ರಸ್ತೆಯನ್ನಾಗಲಿ ಎಲ್ಲವನ್ನು ಹಾಳು ಮಾಡ್ಕೊಳ್ಬಾರ್ದು. ಎಷ್ಟು ಸಾಧ್ಯವೋ ಅಷ್ಟು ನಾವು ಅದನ್ನು ಸಂರಕ್ಷಿಸಿ ಇಟ್ಕೊಳ್ಬೇಕು ಅನ್ನೋದೊಂದು ಉದ್ದೇಶದಿಂದ ನಿಮಗೆ ಈ ಪಾಠವನ್ನು ಕೊಟ್ಟಿದ್ದಾರೆ. ಸೊಗಸಾಗಿದೆ ಪಾಠ, ಅರ್ಥಗರ್ಭಿತವಾದಂತಹ ಪಾಠ. ಈ ಪಾಠದ ಪ್ರಶ್ನೋತ್ತರವನ್ನು ನೀವು KSEEBಯನ್ನು ನೋಡಿ, ಪ್ರಶ್ನೋತ್ತರ ಮೇನ್ ಏಕ ದೋ ತಿ ವಾಕ್ಯ ಮೇ ಉತ್ತರಲಿಕ್ಕೆಯೇ ಅನ್ನೋದನ್ನು ಬರೀರಿ. ವಚನ ರೂಪ ಅನ್ನುವಂಥದ್ದು ಒಂದಷ್ಟಿದೆ, ಅದನ್ನು ಬರೀರಿ. ಮತ್ತೊಂದಷ್ಟು ಪರ್ಯಾಯವಾಚಿ ಶಬ್ದ ಇದೆ, ಅದಷ್ಟನ್ನು ಬರೀರಿ. ಇಷ್ಟನ್ನು ಬರೆದ್ರೆ ಸಾಕು, ಉಳಿದಿದ್ದೆಲ್ಲವ ನೀವು ಅದರಲ್ಲೇ ಇರಲಿ. ಅನುರೂಪತಾ ಅಂತ ಒಂದು ಕೊನೆಯಲ್ಲಿದೆ, ಅದನ್ನು ಕೂಡ ಬರ್ಕೊಳ್ಬೇಕು. ಇಷ್ಟನ್ನು ಬರೆದು ನಿಮ್ಮ ಫೇರನ್ನು ರೆಡಿ ಇಟ್ಕೊಳ್ಳಿ. ನಾನು ಯಾವತ್ತು ಹೇಳ್ತೇನೋ ಅವತ್ತು ಅದನ್ನು ನನಗೆ ಯಾರ ಹತ್ರ ಹೇಳಿರ್ತೇನೋ ಅವರು ಅದನ್ನು ಕಳಿಸ್ತಾರೆ. ಓಕೆ, ಪಾಠ ಅರ್ಥ ಆಗಿದೆ ಅಂದ್ಕೊಳ್ತೇನೆ. ಮುಂದಿನ ಪಾಠದಲ್ಲಿ ಮತ್ತೆ ಸಿಗೋಣ. ಥ್ಯಾಂಕ್ ಯು.